राजा ಏನು ಮಮ್ಮಿ ನೋ ಮಮ್ಮಿ ಕಾಲ್ ಮೇಡಂ ನಿನಗೆ ಎಷ್ಟು ಸಾರಿ ಹೇಳಿದಿನಿ ಈ ನನ್ನ ವ್ಯವಹಾರದಲ್ಲಿ ತಲೆ ಹಾಕಬೇಡ ಅಂತ ಮಂಗಳೂರಿಗೆ ಬಂದ ಮಾದಕ ವಸ್ತುನ ತಕೊಂಡ ಬಾ ಅಂತ ನಿನಗೆ ಯಾರು ಹೇಳಿದ್ದು ನನಗೆ ಇನ್ಫರ್ಮೇಷನ್ ಬಂತು ನಿಮಗೆ ತಿಳಿಸೋಣ ಅಂತ ಫೋನ್ ಮಾಡಿದೆ ರೆಸ್ಪಾನ್ಸ್ ಬರಲಿಲ್ಲ ಈ ಕೆಲಸದಲ್ಲಿ ಜಯ ಗಳಿಸಿ ನಿಮ್ಮ ಕೈಲಿ ಬೇಷ್ ಅನ್ಸ್ಕೋಬೇಕು ಅಂತ ಆಸೆಯಿಂದ ದುಡುಕ್ಬಿಟ್ಟೆ ನಾನು ಮಾಡ್ತಿರೋದು ಎಂಥ ಕೆಲಸ ಅಂತ ನನಗೆ ಮಾತ್ರ ಗೊತ್ತು ಈವನ್ ಗಂಗುಗೂ ಗೊತ್ತಿಲ್ಲ ಇವತ್ತು ನನಗೆ ಬೇಕಾದಷ್ಟು ಸಪೋರ್ಟ್ ಇದೆ ದೊಡ್ಡ ದೊಡ್ಡ ಮಿನಿಸ್ಟರ್ಗಳ ಬೆಂಬಲ ಇದೆ ಅದಕ್ಕೆ ನಾನು ನೆನೆಸ್ಕೊಂಡಿದ್ನ ಗಂಗು ಮೂಲಕ ಸಾಧಿಸಿ ನನ್ನ ಛಲ ತಿರ್ಸ್ಕೋಬೇಕು ಅಂತ ಇದ್ದೀನಿ ಬೇಷ್ ಸಾಧಿಸೋದ್ರಲ್ಲಿ ನೀನು ಅಸಮಾನ ಹೊಗಳಿಕೆ ಅನ್ನೋದು ನನ್ನ ಪಾಲಿನ ಶತ್ರು ಅದು ನಿಮಗೂ ಗೊತ್ತಿರಬೇಕಲ್ಲ ಮೇಡಂ ಅಷ್ಟೇ ಅಲ್ಲ ನೀನು ಎಂತ ಹಟವಾದಿ ಅಂತ ನನಗೆ ಗೊತ್ತು ನೀನು ಮಾಡೋ ಕೆಲಸಕ್ಕೆ ನನ್ನಿಂದ ಬೆಲೆ ಕಟ್ಟೋಕಾಗಲ್ಲ ನಿನಗೆ ಎಷ್ಟು ಬೇಕು ಅಷ್ಟು ನೀನೇ ತಗೋ ಅಷ್ಟೇ ಸಾಕ ಊಟ ಎಷ್ಟು ಮಾಡಕಾಗುತ್ತೋ ಅಷ್ಟೇ ಅಲ್ವಾ ಮೇಡಂ ಮಾಡಬೇಕು ಅದಕ್ಕಿಂತ ಹೆಚ್ಚಾದ್ರೆ ನಾಳೆಗೆ ಅಂತ ಸೇರ್ಸಿಡಬೇಕು ಅನ್ನೋ ಆಸೆ ಇಲ್ವಾ ನಿನಗೆ ನಾಳೆ ನನ್ನ ಪಾಲಿಗೆ ಅವತ್ತು ನಾಳೆನೇ ನಾನೇನೇ ಇದ್ರೂ ಇವತ್ತಿನ ಬಗ್ಗೆ ಮಾತ್ರ ಯೋಚನೆ ಮಾಡೋಣ ಗಂಗು ನಾನು ಹೇಳ್ತಿರೋ ಕೆಲಸದಿಂದ ನಿನ್ನ ಜೀವಕ್ಕೆ ಏನಾದರೂ ಆಪತ್ತು ಬರುತ್ತೆ ಅಂತ ಹೆದರ್ಕೊಳ್ಳೋನಲ್ಲ ಈ ಗಂಗು ಮೇಡಂ ಹಿಂದಿನಿಂದ ನಡ್ಕೊಂಡ ದಾರಿನ ಯಾವತ್ತೂ ಮರ್ತಿಲ್ಲ ಮರೆಯೋದು ಇಲ್ಲ ದಿನಕ್ಕೆ ಒಂದೆರಡು ಸಾರಿ ಏನಾದರೂ ನೆನೆಸ್ಕೋತೀನಿ ನೀವು ಕರೆದಾಗ ಬರೋ ಬರ್ತೀನಿ ರಾಜಾ ಏನು ಮಮ್ಮಿ ನೋ ಮಮ್ಮಿ ಕಾಲ್ ಮೇಡಂ ನಿನಗೆ ಎಷ್ಟು ಸಾರಿ ಹೇಳಿದ್ದೀನಿ ಈ ನನ್ನ ವ್ಯವಹಾರದಲ್ಲಿ ತಲೆ ಹಾಕಬೇಡ ಅಂತ ಮಂಗಳೂರಿಗೆ ಬಂದ ಮಾದಕ ವಸ್ತುನ ತಗೊಂಡ್ ಬಾ ಅಂತ ನಿನಗೆ ಯಾರು ಹೇಳಿದ್ದು ನನಗೆ ಇನ್ಫರ್ಮೇಷನ್ ಬಂತು ನಿಮಗೆ ತಿಳಿಸೋಣ ಅಂತ ಫೋನ್ ಮಾಡಿದೆ ರೆಸ್ಪಾನ್ಸ್ ಬರಲಿಲ್ಲ ಈ ಕೆಲಸದಲ್ಲಿ ಜಯ ಗಳಿಸಿ ನಿಮ್ಮ ಕೈಲಿ ಬೇಷ್ ಅನ್ಸ್ಕೋಬೇಕು ಅಂತ ಆಸೆಯಿಂದ ದುಡುಕ್ಬಿಟ್ಟೆ ನಾನು ಮಾಡ್ತಿರೋದು ಎಂಥ ಕೆಲಸ ಅಂತ ನನಗೆ ಮಾತ್ರ ಗೊತ್ತು ಈವನ್ ಗಂಗುಗೂ ಗೊತ್ತಿಲ್ಲ ಇವತ್ತು ನನಗೆ ಬೇಕಾದಷ್ಟು ಸಪೋರ್ಟ್ ಇದೆ ದೊಡ್ಡ ದೊಡ್ಡ ಮಿನಿಸ್ಟರ್ಗಳ ಬೆಂಬಲ ಇದೆ ಅದಕ್ಕೆ ನಾನು ನೆನೆಸ್ಕೊಂಡಿದ್ನ ಗಂಗು ಮೂಲಕ ಸಾಧಿಸಿ ನನ್ನ ಛಲ ತಿರ್ಸ್ಕೋಬೇಕು ಅಂತಿದ್ದೀನಿ ಒಂದು ವೇಳೆ ನಾಳೆ ಎಲ್ಲರೂ ತಿರುಗಿ ಬಿದ್ರೆ ನನ್ನ ನಾನೇ ಕಾಪಾಡಿಕೊಳ್ಳುವಂತಹ ಕಷ್ಟ ಬಂದರೂ ಬರಬಹುದು ಆ ಕಷ್ಟ ನನ್ನ ಮಗನಿಗೆ ಬರಬಾರದು ಅದು ನನ್ನಿಂದ ಸಹಿಸೋಕಾಗೋಲ್ಲ ಅದಕ್ಕೆ ನೀನು ದೊಡ್ಡ ಕಡೆ ಮದುವೆ ಆಗಿ ನಿನ್ನ ಹೆಂಡತಿ ಜೊತೆ ದೂರ ಇರು ಈ ವ್ಯವಹಾರದಲ್ಲಿ ನಿನ್ನ ನೆರಳು ಕೂಡ ಸೋಕಬಾರದು ರಾಜ ನಾನು ಇಷ್ಟೆಲ್ಲ ಯಾಕೆ ಹೇಳಿದೆ ಅಂತ ಈಗಲಾದರೂ ಗೊತ್ತಾಯ್ತಾ ನೀನು ಈ ವ್ಯವಹಾರದಲ್ಲಿ ತಲೆ ಹಾಕೋದು ಇದೇ ಫಸ್ಟ್ ಅಂಡ್ ಲಾಸ್ಟ್ ಆಗ್ಲಿ ಮೇಡಂ ವೀರು ಎಸ್ ಮೇಡಂ ಈ ಬ್ರೀಫ್ ಕೇಸ್ನ ತಲುಪಿಸಬೇಕಾದ ಜಾಗಕ್ಕೆ ತಲುಪಿಸ್ಬಿಡು ಓಕೆ ಮೇಡಂ